ನಮಸ್ಕಾರ. ಅಫಿಡವಿಟ್ ಬೇಸ್ಡ್ ಲ್ಯಾಂಡ್ ಕನ್ವರ್ಷನ್ ತಂತ್ರಾಂಶದಲ್ಲಿ ಹೇಗೆ ಬೇರೆ ವಿವಿಧ ಇಲಾಖೆಗಳು ಈ ತಂತ್ರಾಂಶಕ್ಕೆ ಲಾಗಿನ್ ಆಗಿ ತಮ್ಮ ರೆಕಮೆಂಡೇಶನ್ಸ್ನ ತಮ್ಮ ರಿಪೋರ್ಟನ್ನ ಸಬ್ಮಿಟ್ ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ಳುವಂತ ಈ ವಿಡಿಯೋದಲ್ಲಿ, ಮೊದಲಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಹೇಗೆ ಲಾಗಿನ್ ಆಗಬೇಕು, ಹೇಗೆ ರಿಕ್ವೆಸ್ಟ್ ಅನ್ನ ಪ್ರೊಸೆಸ್ ಮಾಡ್ಬೇಕು ಅನ್ನೋದನ್ನ ಈಗ ಮೊದಲನೇದಾಗಿ ತಿಳ್ಕೊಳ್ಳೋಣ. ಈ ಒಂದು ಕನ್ವರ್ಷನ್ ತಂತ್ರಾಂಶಕ್ಕೆ ಲಾಗಿನ್ ಆಗಬೇಕು ಅಂದ್ರೆ ನಮ್ಮ ವೆಬ್ಸೈಟ್ ವಿಳಾಸ ಬಂದು landrecords.karnataka.gov.in/rd. ಸೊ ಈ ವೆಬ್ ವಿಳಾಸವನ್ನ ಟೈಪ್ ಮಾಡಬೇಕು. ಈಗ ಡಿಪಾರ್ಟ್ಮೆಂಟಲ್ ಸರ್ವಿಸಸ್ ಪೋರ್ಟಲ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಭೂಮಿ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಲಾಗಿನ್ ಆಗಬೇಕಾದ್ರೆ ಇಲ್ಲಿ ಅಫಿಡವಿಟ್ ಕನ್ವರ್ಷನ್ ಸೆಕ್ಷನ್ ಅಲ್ಲಿ ಅದರ್ ಸರ್ವಿಸಸ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನಾವು ಬೇರೆ ಡಿಪಾರ್ಟ್ಮೆಂಟ್ ಅವರಿಗೆ ಲಾಗಿನ್ ಲಿಂಕ್ ಗಳನ್ನ ಕೊಟ್ಟಿದ್ದೇವೆ. ಸೊ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಲಾಗಿನ್ ಆಗಬೇಕಾದ್ರೆ ಈ ಒಂದು ಐಕನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡುವಾಗ ನಿಮಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಲಾಗಿನ್ ಐಡಿ ಮತ್ತೆ ಪಾಸ್ವರ್ಡ್ ಗಳನ್ನ ನೀವು ಟೈಪ್ ಮಾಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಲಾಗಿನ್ ಪೇಜ್ ಅಲ್ಲಿ ನಿಮ್ಗೆ ಈಗಾಗಲೇ ಯೂಸರ್ ಐ ಡಿ ಪಾಸ್ವರ್ಡ್ ಅನ್ನು ನಾವು ಕೊಟ್ಟಿರ್ತೇವೆ. ಆ ಯೂಸರ್ ಐ ಡಿ ಮತ್ತೆ ಪಾಸ್ವರ್ಡ್ ಅನ್ನು ಟೈಪ್ ಮಾಡಬೇಕು. ಯೂಸರ್ ಐ ಡಿ ಮರೆತು ಬಿಟ್ಟಿದ್ರೆ ಇಲ್ಲಿ ಫರ್ಗೆಟ್ ಯೂಸರ್ ಐ ಡಿ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಜಿಲ್ಲೆಯನ್ನ ಆಯ್ಕೆ ಮಾಡಿ ಫೆಚ್ ಡೀಟೇಲ್ಸ್ ಕೊಟ್ರೆ ನಿಮ್ಗೆ ಯೂಸರ್ ಐ ಡಿ ಹೆಚ್ಚಾಗುತ್ತೆ. ಅದನ್ನ ಜಸ್ಟ್ ಸೆಲೆಕ್ಟ್ ಮಾಡಿ ಯೂಸರ್ ಐ ಡಿ ಬರುತ್ತೆ. ಮತ್ತೆ ಪಾಸ್ವರ್ಡ್ ನಿಮ್ಗೆ ಏನು ಪಾಸ್ವರ್ಡ್ ಕೊಟ್ಟಿದ್ದೇವೆ ಪಾಸ್ವರ್ಡ್ ಅನ್ನ ಇಲ್ಲಿ ಟೈಪ್ ಮಾಡಿ. ಈಗ ಸಕ್ಸಸ್ಫುಲ್ ಆಗಿ ನೀವು ಈ ತಂತ್ರಾಂಶಕ್ಕೆ ಲಾಗಿನ್ ಆಗಿದ್ದೀರಾ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯೂಸರ್. ಸೊ ಇದರಲ್ಲಿ ನೀವು ಡ್ಯಾಶ್ಬೋರ್ಡ್ ಅಲ್ಲಿ ನಿಮ್ಮ ಲಾಗಿನ್ಗೆ ಎಷ್ಟು ರಿಕ್ವೆಸ್ಟ್ ಗಳು ಬಂದಿದ್ದೇವೆ ಆ ಪಟ್ಟಿಯನ್ನು ಇಲ್ಲಿ ತೋರಿಸ್ತೇವೆ. ನೀವು ನಿಮ್ಮ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿದ್ರೆ ಸ್ಟೇಟಸ್ ಸಬ್ಮಿಟೆಡ್ ಅಂತ ಆಗುತ್ತೆ. ಇನ್ನು ಸಬ್ಮಿಟ್ ಮಾಡಿಲ್ಲದೆ ಇರೋಂಥ ರಿಕ್ವೆಸ್ಟ್ ನಾಟ್ ಸಬ್ಮಿಟೆಡ್ ಅಂತ ಇರುತ್ತೆ ಈ ಸ್ಟೇಟಸ್. ಸೊ ಇದನ್ನು ನಾವು ಪ್ರೊಸೆಸ್ ಮಾಡೋಣ, ನಾಟ್ ಸಬ್ಮಿಟೆಡ್ ರಿಕ್ವೆಸ್ಟ್ನ. ಸೊ ಇಲ್ಲಿ ಪ್ರೊಸೆಸ್ ಮಾಡಬೇಕಾದ್ರೆ ಈ ಬಟನ್ ಮೇಲೆ ಕ್ಲಿಕ್ ಮಾಡಿ ಈಗ ನಿಮ್ಗೆ ಈ ರಿಕ್ವೆಸ್ಟ್ಗೆ ಸಂಬಂಧಪಟ್ಟಂತ ಡೀಟೇಲ್ಸ್ ನಿಮಗೆ ಓಪನ್ ಆಗುತ್ತೆ. ಸೊ ಇಲ್ಲಿ ಮೊದಲಿಗೆ ಲ್ಯಾಂಡ್ ಡೀಟೇಲ್ಸ್, ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಹೋಬಳಿ, ಯಾವ ಗ್ರಾಮದ ಸರ್ವೆ ನಂಬರ್ಗೆ ಇವರು ಕನ್ವರ್ಷನ್ ಮಾಡೋದಕ್ಕೆ ರಿಕ್ವೆಸ್ಟ್ ಕೊಟ್ಟಿದ್ದಾರೆ, ಎಷ್ಟು ವಿಸ್ತೀರ್ಣ ಇದೆ, ಮತ್ತೆ ಓನರ್ ಡೀಟೇಲ್ಸ್, ಅಪ್ಲಿಕೇಂಟ್ ಡೀಟೇಲ್ಸ್, ಮತ್ತೆ ಅವರು ಅಪ್ಲೋಡ್ ಮಾಡಿರುವಂತ ಅಫಿಡವಿಟ್ ಅನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಕೂಡ ನೋಡ್ಬೋದು. ಇಲ್ಲಿ ಅಪ್ಲೋಡ್ ರೆಕಮೆಂಡೇಷನ್ ರಿಪೋರ್ಟ್, ನಿಮ್ಮ ರಿಪೋರ್ಟ್ ಏನಿದೆ ಅದನ್ನ ಸ್ಕ್ಯಾನ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕು. ಸೊ ಸ್ಕ್ಯಾನ್ ಮಾಡಿರುವಂತ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದಕ್ಕೆ ಚೂಸ್ ಫೈಲ್ ಓದಿ. ಸೊ ಇಲ್ಲಿ ಎಲ್ಲಿ ನಿಮ್ಮ ಫೈಲ್ ಅನ್ನ ನೀವು ಸ್ಟೋರ್ ಮಾಡಿ ಇಟ್ಟಿದ್ದೀರಾ ಆ ಫೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಆದ್ಮೇಲೆ ಅಪ್ಲೋಡ್ ಅಂತಿದ್ರೆ ಇವಾಗ ಸಕ್ಸಸ್ಫುಲ್ ಆಗಿ ಅಪ್ಲೋಡ್ ಆಗುತ್ತೆ ನಿಮ್ಮ ರಿಪೋರ್ಟ್. ನಿಮ್ಮ ಏನು ವರದಿ ಇದೆ, ನೀವೇನು ರಿಪೋರ್ಟ್ ಸಬ್ಮಿಟ್ ಮಾಡಬೇಕಾಗಿದೆ ಅದನ್ನ ಅಪ್ಲೋಡ್ ಮಾಡಬೇಕು. ಇದು PDF ಅಥವಾ JPG ಫಾರ್ಮ್ಯಾಟ್ ಅಲ್ಲಿ ಇರಬೇಕು, ಮತ್ತೆ 2 MB ಕಡಿಮೆ ಇರಬೇಕು. ಆನಂತರ ನಿಮ್ಮ ರೆಕಮೆಂಡೇಶನ್ ಇಲ್ಲಿ ಟೈಪ್ ಮಾಡೋದಕ್ಕೆ ದಿ ಡೀಟೇಲ್ಸ್ ಆರ್ ಚೆಕ್ಡ್ ಅಂಡ್ ವೆರಿಫೈಡ್ ಈ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ರೆಕಮೆಂಡೇಶನ್ಸ್ ಏನಿದೆ ಅದನ್ನ ಈ ರಿಮಾರ್ಕ್ಸ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ. ಇದನ್ನ ಈ ಪ್ರಪೋಸಲ್ ನೀವು ಒಪ್ತಿರೋ ಅಥವಾ ತಿರಸ್ಕಾರ ಮಾಡ್ತಿರೋ ಏನಿದೆ ನಿಮ್ಮ ರೆಕಮೆಂಡೇಶನ್ ಅದನ್ನ ಟೈಪ್ ಮಾಡಿ. ನೀವು ಒಪ್ಪೋದಾದ್ರೆ ಅಪ್ರೂವ್ ಬಟನ್, ರಿಜೆಕ್ಟ್ ಮಾಡೋದಾದ್ರೆ ರಿಜೆಕ್ಟ್ ಬಟನ್ ಎಲ್ಲ ಕ್ಲಿಕ್ ಮಾಡಬೇಕು. ನೋಡಿ, ಸ್ಟೇಟಸ್ ಅಪ್ರೂವ್ ಸಕ್ಸಸ್ಫುಲಿ ಬಂತು. ಸೊ ಓಕೆ ಕೊಟ್ಟಾಗ ಕಂಪ್ಲೀಟ್ ಆಗುತ್ತೆ. ನೋಡಿ, ಈ ರಿಕ್ವೆಸ್ಟ್ ನಾನು ಪ್ರೊಸೆಸ್ ಮಾಡದೆ ಈಗ ಇದು ನಾಟ್ ಸಬ್ಮಿಟೆಡ್, ಇದು ಈಗ ಸಬ್ಮಿಟೆಡ್ ಅಂತ ಆಯ್ತು. ಸೊ ಈಗ ನೀವು ನಿಮಗೆ ಬಂದಿರುವಂತ ರಿಕ್ವೆಸ್ಟ್ ಅನ್ನ ನಿಮ್ಮ ಒಪಿನಿಯನ್ನ ಹೇಗೆ ಎಂಟ್ರಿ ಮಾಡಬೇಕು, ಹೇಗೆ ತಂತ್ರಾಂಶಕ್ಕೆ ಲಾಗಿನ್ ಆಗಬೇಕು, ಮತ್ತೆ ರಿಕ್ವೆಸ್ಟ್ ಹೇಗೆ ಓಪನ್ ಮಾಡ್ಕೋಬೇಕು, ಮತ್ತೆ ಹೇಗೆ ನಿಮ್ಮ ರೆಕಮೆಂಡೇಶನ್ಸ್ನ ಇಲ್ಲಿ ಎಂಟ್ರಿ ಮಾಡಬೇಕು ಅನ್ನೋದನ್ನ ನೀವು ಈಗ ನೋಡಿದ್ರಿ.
ಈ ತಂತ್ರಾಂಶದಿಂದ ಲಾಗ್ಔಟ್ ಆಗಬೇಕು ಅಂದರೆ ಲಾಗ್ಔಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಲಾಗ್ಔಟ್ ಅಂತ ಕೊಟ್ಟರೆ ಈ ತಂತ್ರಾಂಶದಿಂದ ನಿರ್ಗಮನ ಆಗ್ತೀರಾ. ಥ್ಯಾಂಕ್ ಯು ವೆರಿ ಮಚ್.